ಇತ್ತೀಚೆಗೆ ಕಾಣಿಕೆ ಪದ್ಯದ ಒಂದೆರಡು ಸಾಲುಗಳ ವಿವರಣೆ ಕೊಟ್ಟಿದ್ದೆ ನಾನು ಇನ್ಸ್ಟಾಗ್ರಾಮ್ನಲ್ಲಿ. ಈ ಪದ್ಯದ ಪೂರ್ತಿ ವಿವರಣೆನ ತುಂಬ ಜನ ಕೇಳಿದ್ರಿ. ಕನ್ನಡದ ಕಣ್ವ BM ಶ್ರೀಕಂಠಯ್ಯನವರ ಪದ್ಯ, ಕಾಣಿಕೆ ಪದ್ಯ. ಒಟ್ಟು ಇದರಲ್ಲಿ 6 ಪ್ಯಾರ ಇದೆ. ಸೊ ಐ ವಿಲ್ ಟ್ರೈ ಮೈ ಬೆಸ್ಟ್. ತಪ್ಪಿದ್ರೆ ಹೊಟ್ಟೆಗೆ ಹಾಕೋಬೇಕು. ಮೊದಲು ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲ ನುಡಿದು ಕೆಳೆಯರೊಡನೆ ಬೆಳೆದು ಬಂದ ಮಾತದಾವುದು, ನಲ್ಲೆಯೊಲವ ತೆರೆದು ತಂದ ಮಾತದಾವುದು. ಇದು ಮೊದಲನೇ ಪ್ಯಾರ. ಅಂದ್ರೆ ಮೊದಲು ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲ ನುಡಿದು. ಯಾವ ಭಾಷೆಯನ್ನ ನಾನು ಕಲಿತೆ? ನನ್ನ ಮಾತೃಭಾಷೆ ಯಾವುದು? ಕನ್ನಡ. ಕೆಳೆಯರೊಡನೆ ಬೆಳೆದು ಬಂದ ಮಾತದಾವುದು. ನನ್ನ ಸ್ನೇಹಿತರ ಜೊತೆ ಆಡ್ಕೊಂಡು ಬೆಳ್ಕೊಂಡು ಕುಣ್ಕೊಂಡು ನಾನು ಕಲಿತಂತಹ ಭಾಷೆ ಯಾವುದು? ನನ್ನ ಮಾತೃಭಾಷೆ. ನಲ್ಲೆಯೊಲವ ತೆರೆದು ತಂದ ಮಾತದಾವುದು. ನಾನು ನನ್ನ ಅತಿ ಹೆಚ್ಚಾಗಿ ಪ್ರೀತಿಸುವ ಪ್ರೇಯಸಿ ಜೊತೆ ಯಾವ ಭಾಷೆಯಲ್ಲಿ ಮಾತಾಡ್ತೀನಿ? ನನ್ನ ಮಾತೃಭಾಷೆಯಲ್ಲಿ ಮಾತಾಡ್ತೀನಿ. ಸವಿಯ ಹಾಡ ಕತೆಯ ಕಟ್ಟಿ ಕಿವಿಯಲೆರೆದು ಕರುಳ ತಟ್ಟಿ ನಮ್ಮ ಜನರು ನಮ್ಮ ನಾಡು ಎನಿಸಿತಾವುದು, ನಮ್ಮ ಕವಿಗಳೆಂಬ ಕೋಡು ತಲೆಗದಾವುದು. ಸವಿಯ ಹಾಡ ಕತೆಯ ಕಟ್ಟಿ ಕಿವಿಯಲೆರೆದು ಕರುಳ ತಟ್ಟಿ. ಎಷ್ಟು ಕತೆ ಕೇಳಿದ್ದೀನಿ ನಾನು ನನ್ನ ಭಾಷೆಯಲ್ಲಿ, ಎಷ್ಟು ಹಾಡುಗಳನ್ನು ಕೇಳಿದ್ದೀನಿ. ಅದನ್ನು ಕೇಳಬೇಕಾದ್ರೆ ನನ್ನ ಕಿವಿಯಲ್ಲೆರೆದು ಕರುಳ ತಟ್ಟಿ ಅಂದರೆ ಅದನ್ನು ಕೇಳಿಸ್ಕೊಂಡು ನನ್ನ ಕರುಳಿಗೆ ತಟ್ಟದಂಗೆ ಆಯಿತು. ಅಂದರೆ ನನ್ನ ಮನಸ್ಸಿಗೆ ಮುಟ್ಟದಂಗೆ ಆಗ್ತಾ ಇತ್ತು ನನ್ನ ಭಾಷೆಯಲ್ಲಿ, ನನ್ನ ಮಾತೃಭಾಷೆಯಲ್ಲಿ ಕೇಳೋ ಹಾಡಾಗಲಿ ಅಥವಾ ಕತೆ ಆಗಲಿ ಅಂತ. ನಮ್ಮ ಜನರು ನಮ್ಮ ನಾಡು ಎನಿಸಿದಾವುದು. ಕನ್ನಡ ಭಾಷೆಯನ್ನು ಕೇಳಿದರೆ ನಮ್ಮ ನಾಡು ಅಂತ ಅನ್ಸೋದಿಲ್ವಾ? ಇದು ಬಹುತೇಕ ಬೇರೆ ರಾಜ್ಯದಲ್ಲಿ ಅಥವಾ ಬೇರೆ ದೇಶದಲ್ಲಿ ವಾಸಿಸ್ತಾ ಇರೋ ಕನ್ನಡಿಗರಿಗೆ ತುಂಬ ಅಚ್ಚುಕಟ್ಟಾಗಿ ಮುಟ್ಟುತ್ತೆ. ನಮ್ಮ ಜನರು ನಮ್ಮ ನಾಡು ಎನಿಸಿತಾವುದು. ಎಲ್ಲೋ ದೂರದಲ್ಲಿ ಕನ್ನಡ ಕೇಳಿದಾಗ, ಕನ್ನಡನೇ ಗೊತ್ತಿಲ್ಲದೆ ಇರೋ ಜಾಗಕ್ಕೆ ಹೋಗಿ ಕನ್ನಡ ಕೇಳಿದಾಗ ಫೀಲ್ ಹೆಂಗಿರುತ್ತೆ ಅಂತ ಹೇಳಿ. ನಮ್ಮ ಕವಿಗಳೆಂಬ ಕೋಡು ತಲೆಗದಾವುದು. ಕುವೆಂಪು ಅಂದಿದ ತಕ್ಷಣ ಮೈ ಜುಮ್ ಅನ್ನುತ್ತೆ ನಮಗೆ. ದ.ರಾ ಬೇಂದ್ರೆ ಅಂದಿದ ತಕ್ಷಣ ಓ ನಮ್ಮೋರು ಅಂತ ಅನ್ಸುತ್ತೆ. ಹಾಗೆ ನನ್ನ ಮಾತೃಭಾಷೆಯಲ್ಲಿ ಬರೆದಿರುವ ಕವಿಗಳ ಬಗ್ಗೆ ಮಾತಾಡುವಾಗ ನನಗೆ ಅದು ಹೆಮ್ಮೆ ಅಂತ ಅನಿಸೋ ವಿಷಯ. ಕನ್ನಡ ನುಡಿ ನಮ್ಮ ಹೆಣ್ಣು, ನಮ್ಮ ತೋಟದಿನಿಯ ಹಣ್ಣು, ಬಳಿಕ ಬೇರೆ ಬೆಳೆದ ಹೆಣ್ಣು ಬಳಿಗೆ ಸುಳಿದಳು, ಹೊಸದು ರಸದ ಬಳ್ಳಿ ಹಣ್ಣು ಒಳಗೆ ಸುಳಿದಳು. ಕನ್ನಡ ನುಡಿ ನಮ್ಮ ಹೆಣ್ಣು, ನಮ್ಮ ತೋಟದಿನಿಯ ಹಣ್ಣು. ಕನ್ನಡ ಭಾಷೆ ನಮ್ಮನೆ ಹೆಣ್ಮಗು ಅದು ಅಂತಂದರೆ ನನ್ನ ಭಾಷೆ, ನನ್ನ ಮನೆ ಹೆಣ್ಣು ಅದು ಕನ್ನಡ. ನನ್ನ ಮಾತೃಭಾಷೆ ಅದು. ನನ್ನ ತೋಟದಿನಿಯ ಹಣ್ಣು, ಬಳಿಕ ಬೇರೆ ಬೆಳೆದ ಹೆಣ್ಣು. ಇಲ್ಲಿ ಬಳಿಕ ಬೇರೆ ಬೆಳೆದ ಹೆಣ್ಣು ಅಂತ ಹೇಳಿದ್ರೆ ಅದು ಇಂಗ್ಲಿಷ್. ಇವರು ಬೆಳೀತಾ ಬೆಳೀತಾ ಕಲ್ತಂಥ ಭಾಷೆಗೆ ಬಳಿಕ ಬೇರೆ ಬೆಳೆದ ಹೆಣ್ಣು ಅಂತ, ಬೆಳೆದ ಹಣ್ಣು ಅಂತ ಹೇಳ್ತಿದ್ದಾರೆ ಇಂಗ್ಲಿಷ್ಗೆ. ಯಾಕಂದ್ರೆ ಹೋಗ್ತಾ ಹೋಗ್ತಾ ಕಲಿತ ಭಾಷೆ. ಹೊಸದು ರಸದ ಬಳ್ಳಿ ಹಣ್ಣು ಒಳಗೆ ಸುಳಿದಳು. ಇಂಗ್ಲಿಷ್ ಭಾಷೆಯನ್ನ ಕಲಿತಾ ಕಲಿತಾ ನಾನು ಹೊಸದು ರಸದ ಬಳ್ಳಿ, ಏನೋ ಒಂದು ಹೊಸ ರಸವನ್ನ ಕಲ್ತ್ಕೊಂಡೆ, ಹೊಸ ಜ್ಞಾನವನ್ನ ಕಲ್ತ್ಕೊಂಡೆ. ಅದು ನನಗೆ ತುಂಬಾ ಹತ್ರ ಆಗ್ತಾ ಹೋಯ್ತು. ಪಡುವ ಕಡಲ ಹೊನ್ನ ಹೆಣ್ಣು, ನನ್ನ ಜೀವದುಸಿರ ಕಣ್ಣು, ನಲಿಸಿ ಕಲಿಸಿ ಮನವಲೊಲಿಸಿ ಕುಣಿಸುತ್ತಿರುವಳು, ಒಮ್ಮೆ ಇವಳು ಒಮ್ಮೆ ಅವಳು ನಲಿಸುತ್ತಿರುವಳು. ಪಡುವ ಕಡಲ ಹೊನ್ನ ಹೆಣ್ಣು ಅಂದ್ರೆ ಪಾಶ್ಚಿಮಾತ್ಯ ದೇಶಗಳು ಅಂತ ಹೇಳ್ತೀವಲ್ಲ ನಾವು, ಪಾಶ್ಚಿಮಾತ್ಯ ಪೂರ್ವತ್ಯ ದೇಶಗಳು, ಬೇರೆ ದೇಶಗಳು ಅಂತ. ಈ ಇಂಗ್ಲಿಷ್ ಭಾಷೆ ಏನಿದೆ ಅದು ಪಡುವ ಕಡಲ ಹೊನ್ನ ಹೆಣ್ಣು, ಬೇರೆ ದೇಶದಿಂದ ಬಂದಂತಹ, ಕಡಲಿಂದ ಆಚೆ ದಾಟ್ಕೊಂಡು ಬಂದಂತಹ ಭಾಷೆ. ಅದು ನನ್ನ ಜೀವದುಸಿರ ಕಣ್ಣು. ನನ್ನ ಜೀವದುಸಿರ ಕಣ್ಣು ಯಾವುದು? ಕನ್ನಡ. ಎರಡೂ ನನ್ನನ್ನು ಏನು ಮಾಡ್ತಾ ಇದ್ದಾವೆ? ನಲಿಸಿ ಕಲಿಸಿ ಮನವನ್ನೊಲಿಸಿ ಕುಣಿಸುತ್ತಿರುವಳು. ಎರಡೂ ಭಾಷೆ ನನಗೆ ತುಂಬ ಖುಷಿ ಕೊಡ್ತಿದ್ದಾವೆ. ಎರಡೂ ಭಾಷೆ ನನಗೆ ಹೆಚ್ಚು ಉಲ್ಲಾಸ ಕೊಡ್ತಾ ಇದ್ದಾವೆ. ಒಮ್ಮೆ ಇವಳು ಒಮ್ಮೆ ಅವಳು ಕುಣಿಸುತ್ತಿರುವಳು. ಒಂದ್ಸತಿ ಕನ್ನಡ ಭಾಷೆಯ ಸಾಹಿತ್ಯ ನನಗೆ ಖುಷಿ ಕೊಟ್ಟರೆ, ಒಂದ್ಸತಿ ಇಂಗ್ಲಿಷ್ ಭಾಷಾ ಸಾಹಿತ್ಯದ ರಸ ನನಗೆ ಖುಷಿ ಕೊಡ್ತಾ ಇದೆ. ಹೀಗೆ ನಮಗೆ ಹಬ್ಬವಾಗಿ ಇನಿಯರಿಬ್ಬರನ್ನು ತೂಗಿ, ಇವಳ ಸೊಬಗನವಳ ತೊಟ್ಟು ನೋಡ ಬಯಸಿದೆ, ಅವಳ ತೊಡುಗೆ ಇವಳಿಗಿಟ್ಟು ಹಾಡ ಬಯಸಿದೆ. ಹೀಗೆ ಎರಡೂ ಭಾಷೆಗಳನ್ನು ನಾನು ಸವಿಬೇಕಾದ್ರೆ ಇವಳ ತೊಡುಗೆ ಅವಳಿಗಿಟ್ಟು ನೋಡ ಬಯಸಿದೆ ಅಂತಂದ್ರೆ ಇಂಗ್ಲಿಷ್ ಭಾಷೆಯಲ್ಲಿರುವಂತಹ ಹಾಡುಗಳನ್ನು ಅಥವಾ ಕತೆ ಕಾದಂಬರಿಗಳನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ತಾ ಹೋದೆ. ಅವಳ ತೊಡುಗೆ ಇವಳಿಗಿಟ್ಟು ಹಾಡ ಬಯಸಿದೆ ಅಂತ ಹೇಳಿದ್ರೆ ಕನ್ನಡದಲ್ಲಿರುವ ಹಾಡುಗಳನ್ನು ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡ್ತಾ ಬರಿತಾ ಹೋದೆ. ಬಲ್ಲವರಿಗೆ ಬೆರಗೆ ಇಲ್ಲಿ, ಅರಿಯದವರು ನಾಲ್ವರಲ್ಲಿ, ಕಳೆಯ ಬೆಳಕು ಹೊಳೆಯಲಹುದು ದಣಿದು ಹೋದೆನು, ಬಡವನಳಿರ ಸೇವೆ ಎಂದು ಧನ್ಯನಾದೆನು. ಯಾವ ಭಾಷೆಯನ್ನ ನಾನು ಅನ್ನದ ಭಾಷೆ ಅಂತ ಕಲ್ತಿದ್ರು, ಮಾತೃಭಾಷೆ ಅಂತ ಒಂದು ಇದೆಯಲ್ವಾ, ಅದಕ್ಕೆ ನಾನು ಯಾವತ್ತೂ ಧನ್ಯನಾಗಿರ್ತೀನಿ ಅಂತ ಹೇಳಿ. ಬಹುಶಃ ಇಷ್ಟು ಸರಳ ವಿವರಣೆ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇನ್ಯಾವ ಪದ್ಯದ ಸಾರಾಂಶ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ಐ ಡೆಫಿನೆಟ್ಲಿ ಟ್ರೈ. ಥ್ಯಾಂಕ್ ಯು.